ಬೆಳೆಯುತ್ತಿರುವ ಆಧುನಿಕ ಜಗತ್ತಿನಲ್ಲಿ ಮಹಿಳೆಯು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ ತನ್ನದೇ ಪ್ರಗತಿಯಂತ ಮುನ್ನಡೆಯುತ್ತಿದ್ದಾಳೆ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಬೃಹತ್ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿರುವ ಉದ್ಯೋಗಸ್ಥ ಮಹಿಳೆಯರನ್ನು ನಾವು ಕಂಡಿದ್ದೇವೆ ಉನ್ನತ ಶಿಕ್ಷಣ ಪಡೆದು ಭೂತಾಯಿ ಮಡಿಲಲ್ಲಿ ದುಡಿಯುತ್ತಿರುವ ರೈತ ಮಹಿಳೆಯರನ್ನು ನೀವು ಕಂಡಿದ್ದೀರಾ ಪುರುಷರಿಗೆ ಸರಿಸಮಾನವಾಗಿ ಕೃಷಿಯಲ್ಲಿ ತೊಡಗಿರುವ ಮಹಿಳೆಯರನ್ನು ನೋಡಿದ್ದೀರಾ ಹಾಗಿದ್ದರೆ ಈ ಸ್ಟೋರಿನ ನೋಡಿ ಹೌದು ಅಂತಹ ರೈತ ಮಹಿಳೆಯರು ನಮ್ಮ ಮಧ್ಯೆ ಇದ್ದಾರೆ ನಮ್ಮ ಜಿಲ್ಲೆಯ ವಿಜಯಲಕ್ಷ್ಮಿ ಕುರ್ತಕೋಟಿ ಮತ್ತು ಶ್ರೀಮತಿ ಬಿಬಿ ಚಾಂದ್ ಲಾಲ್ ಸಾಬ್ ಜಾಲಿಹಾಳ್ ಒಬ್ಬರು ಘಟಪ್ರಭಾ ಕೃಷ್ಣ ಮಲಪ್ರಭಾ ತ್ರಿವಳಿ ನದಿಗಳ ಬೀಡು ಚಾಲುಕ್ಯರ ನಾಡು ಬಾಗಲಕೋಟೆಯ ಬಾದಾಮಿ ತಾಲೂಕಿನ ಜಾಲಿಹಾಳಿ ಗ್ರಾಮದ ಕೃಷಿ ಮಹಿಳೆಯ ಸಾಹಸ ಕಥೆ ಕೃಷಿ ಪ್ರಧಾನವಾದ ಕೋಟಿ ನಾಡಿನಲ್ಲಿ ವಿವಿಧ ಕೃಷಿ ಚಟುವಟಿಕೆಗಳಲ್ಲಿ ಪುರುಷರಷ್ಟೇ ಸಮಾನವಾಗಿ ಮಹಿಳೆಯರು ತಮ್ಮ ಸಾಧನೆ ಮೂಲಕ ಕೃಷಿಯಲ್ಲಿ ಹೆಸರು ಮಾಡುತ್ತಿದ್ದಾರೆ ಅಂತವರ ಸಾಲಿನಲ್ಲಿ ಜಾಲಿಹಾಳ ಗ್ರಾಮದ ವಿಜಯಲಕ್ಷ್ಮಿ ಕುರ್ತಕೋಟಿ ಒಬ್ಬರಾಗಿದ್ದಾರೆ ಇಂದಿನ ವಿದ್ಯಾವಂತರು ಸರ್ಕಾರಿ ನೌಕರಿಗಾಗಿ ಹಗಲು ರಾತ್ರಿ ಜಪ ಮಾಡುತ್ತಿರುವ ಮಧ್ಯ ಬಿಎ ಬಿಎಡ್ ಪದವೀಧರೆಯಾದ ವಿಜಯಲಕ್ಷ್ಮಿ ಕೃಷಿಯತ್ತ ಮುಖ ಮಾಡಿರುವುದು ವಿಶೇಷ ಮೂಲತಃ ರೈತಾಪಿ ಕುಟುಂಬದವರಾದ ವಿಜಯಲಕ್ಷ್ಮಿ ನೌಕರಿ ಬೆನ್ನು ಹತ್ತದೆ ಕೃಷಿಯಲ್ಲಿ ಸ್ವ ಆಸಕ್ತಿ ತೋರಿ ಪತಿಯ 10 ಎಕರೆ ಜಮೀನಿನಲ್ಲಿ ಒಣ ಬೇಸಾಯ ಬೆಳೆಗಳನ್ನು ಬೆಳೆಯಲಾರಂಭಿಸಿದರು ಸರ್ಕಾರ ಕೃಷಿ ಅಭಿವೃದ್ಧಿಗಾಗಿ ಜಾರಿಗೆ ತಂದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 2007ನೇ ಇಸವಿಯಲ್ಲಿ ಕೊಳವೆ ಬಾವಿಯನ್ನು ಕೊರೆಸಿದಾಗ 3.5 ಇಂಚು ನೀರನ್ನು ಪಡೆದರು 2009ರಲ್ಲಿ ಗೀರ್ ತಳಿಯ 25 ಹಸುಗಳನ್ನು ಸಾಕಲು ಪ್ರಾರಂಭಿಸಿದರು ಹೈನುಗಾರಿಕೆಯಿಂದ ಅಭಿವೃದ್ಧಿ ಹೊಂದ 2010ರಲ್ಲಿ ಅದೇ ಜಮೀನಿನಲ್ಲಿ ಚಿಕ್ಕು ಮಾವು ಲಿಂಬೆ ಬೆಳೆಗಳನ್ನು ಮಿಶ್ರ ಬೆಳೆ ಪದ್ಧತಿಯಲ್ಲಿ ನಾಟಿ ಮಾಡಿ ಇಳುವರಿಯನ್ನು ಪಡೆಯಲಾರಂಭಿಸಿದರು ಹೊಲದ ದಂಡೆಯ ಸುತ್ತಲೂ ಸಾಕುವಾನಿ ಬೇವಿನ ಮರಗಳನ್ನು ಹಾಗೂ ದನ ಕರುಗಳಿಗಾಗಿ ನವೀನ ಮಾದರಿಯ ಹುಲ್ಲು ಬೆಳೆಸಿದರು 2017ರಲ್ಲಿ ಕೃಷಿ ಇಲಾಖೆಯ ಮತ್ತು ಆತ್ಮ ಯೋಜನೆಯ ಅಧಿಕಾರಿಗಳ ಸಹಾಯದಿಂದ ಮಳೆ ನೀರು ಕೊಯ್ಲು ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಬತ್ತಿ ಹೋಗುತ್ತಿರುವ ಕೊಳವೆ ಬಾವಿಗೆ ಅಂತರ್ಜಲ ಮರುಪೂರ್ಣ ಮಾಡಿಸಿ 2008ರಿಂದ ಇಲ್ಲಿಯವರೆಗೆ ಕೊಳವೆ ಬಾವಿಯಲ್ಲಿ ನೀರಿನ ಕೊರತೆ ಬರದಂತೆ ಮತ್ತು ಬರುವಷ್ಟು ನೀರನ್ನು ವಿನೂತನವಾಗಿ ಉಪಯೋಗಿಸಿಕೊಳ್ಳುವಂತಹ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡು ಜಾನುವಾರುಗಳಿಗೆ ಮತ್ತು ಬೆಳೆಗಳಿಗೆ ಕೊರತೆಯಾಗದಂತೆ ನೀರನ್ನು ಬಳಸಿಕೊಂಡು ಹೈನುಗಾರಿಕೆಯಲ್ಲಿ ಯಶಸ್ಸು ಕಂಡಿದ್ದಾರೆ ಕುರಿ ಸಾಕಾಣಿಕೆಯಲ್ಲಿ 200 ಟಗರುಗಳನ್ನು ಸಾಕಿ ಅದರಲ್ಲಿಯೂ ಲಾಭ ಗಳಿಸಿದ್ದಾರೆ ಆಹಾರ ಬೆಳೆಗಳಾದ ಜೋಳ ಕಡಲೆ ಶೇಂಗಾ ಬೆಳೆದು ಕೃಷಿಯಲ್ಲಿ ಹಾಗೂ ಕೃಷಿಯೇತರ ಚಟುವಟಿಕೆಗಳಲ್ಲಿ ಪುರುಷರಷ್ಟೇ ಸರಿಸಮಾನರಾಗಿ ಕೆಲಸ ಮಾಡುತ್ತಾ ಜೀವನವನ್ನ ಸಾಗಿಸುತ್ತಿದ್ದಾರೆ ಇನ್ನು ಜಿಲ್ಲೆಯ ಬಾದಾಮಿ ತಾಲೂಕಿನ ಚಿಮ್ಮನಕಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ರೈತ ಮಹಿಳೆ 48 ವಯಸ್ಸಿನ ಶ್ರೀಮತಿ ಬಿಬಿ ಚಾನ್ ಲಾಲ್ ಸಾಬ್ ಜಾಲಿಹಾಳ್ ಇವರು ಓದಿದ್ದು 7ನೇ ತರಗತಿ ತಮಗಿರುವ 15.25 ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಾ ಕೃಷಿಯಲ್ಲಿ ಹೆಚ್ಚು ಸಾಧನೆಯನ್ನ ಮಾಡಿದ್ದಾರೆ ಇವರ ಈ ಕಾಯಕಕ್ಕೆ ಇವರ ಮಕ್ಕಳು ಸಾಥ್ ನೀಡಿದ್ದಾರೆ ಮೊದಲು ಜಮೀನಿಗೆ ಬದುಗಳನ್ನು ನಿರ್ಮಿಸಿಕೊಂಡು ಕೃಷಿ ಹೊಂಡ ಹಾಗೂ ವಿವಿಧ ರೀತಿಯ ಮಣ್ಣು ಮತ್ತು ನೀರು ಸಂರಕ್ಷಣಾ ಚಟುವಟಿಕೆಗಳನ್ನು ನಿರ್ಮಿಸಿಕೊಂಡು ಮಳೆ ನೀರನ್ನು ಸಂಗ್ರಹಿಸುತ್ತಿದ್ದಾರೆ ಕ್ರಮೇಣ ಬ್ಯಾಂಕ್ನಿಂದ ಸಾಲ ಪಡೆದು ಕೊಳವೆ ಬಾವಿ ತೋಡಿಸಿಕೊಂಡು ಎಲ್ಲ ಜಮೀನು ನೀರಾವರಿಯನ್ನು ಮಾಡಿಕೊಂಡಿದ್ದಾರೆ ಇವರ ಜಮೀನುಗಳಲ್ಲಿ ಮುಖ್ಯವಾಗಿ ಗೋವಿನ ಜೋಳ ಶೇಂಗಾ ಜವಾರಿ ಕಬ್ಬು ಹಾಗೂ ತೋಟಗಾರಿಕೆ ಬೆಳೆಗಳಾದ ಲಿಂಬು ನುಗ್ಗೆ ತೆಂಗು ಜವಾರಿ ಬಾಳೆ ಪೇರಲ ಮಾವು ಹುಣಸೆ ಹಾಗೂ ಕರಿಬೇವನ್ನು ಬೆಳೆಯುತ್ತಿದ್ದಾರೆ ಅದೇ ರೀತಿ ಬದುಗಳ ಮೇಲೆ ಅರಣ್ಯ ಬೆಳೆಗಳಾದ ಸಾಗವಾನಿ ಶ್ರೀಗಂಧ ಬೇವು ಮತ್ತು ಕರಿ ಜಾಲಿ ಗಿಡಗಳನ್ನು ಬೆಳೆಸುತ್ತಿದ್ದಾರೆ ಪಶು ಸಂಗೋಪನೆಯಲ್ಲಿ 4 ಆಕಳು 2 ಎಮ್ಮೆ 2 ಎತ್ತು ಕುರಿ ಮತ್ತು ಟಗರು ಸಾಕಾಣಿಕೆ ವಿವಿಧ ತಳಿಯ 40 ಆಡುಗಳನ್ನು ಸಾಕುವುದರ ಜೊತೆಗೆ ವಿವಿಧ ಜಾತಿಯ ಕೋಳಿ ಸಾಕಾಣಿಕೆಯನ್ನು ಮಾಡಿ ಜವಾರಿ ಕೋಳಿ ಗಿರಿರಾಜ ಕೋಳಿ ಚಿನ್ನಿ ಕೋಳಿ ಟರ್ಕಿ ಕೋಳಿ ಆಶಿಲ್ ಫೈಟರ್ ಕೋಳಿ ಕಡಕ್ನಾಥ್ ಕೋಳಿ ಹಾಗೂ ಪಾರಿವಾಳಗಳನ್ನು ಸಾಕುತ್ತಿದ್ದಾರೆ ಇದಷ್ಟೇ ಅಲ್ಲದೆ ಒಂದೇ ರೀತಿಯಲ್ಲಿ ಒಳ್ಳೆ ಗುಣಮಟ್ಟ ಹೆಚ್ಚಿನ ತೂಕ ಎತ್ತರ ಹೀಗೆ ಜವಾರಿ ಆಡುಗಳ ಜೊತೆ ಶಿರೋಹಿ ತಳಿಯ ಮೇಕೆಗಳನ್ನು ಸಾಕುವುದರಿಂದ ಹೆಚ್ಚಿನ ಲಾಭ ಮತ್ತು ಗುಣಮಟ್ಟ ಕಾಯ್ದುಕೊಂಡಿದ್ದಾರೆ ಟ್ರ್ಯಾಕ್ಟರ್ ಚಾಲಿತ ನೇಗಿಲು ಮಡಿಕೆ ಕುಂಟೆ ಫಲ್ಟಿ ನೇಗಿಲು ಕಲ್ಟಿವೇಟರ್ ವಾಟರ್ ಫಿಲ್ಟರ್ ರಾಶಿ ಮಾಡುವ ಯಂತ್ರ ಹಾಗೂ ಚಾಫ್ ಕಟ್ಟರ್ ವಿವಿಧ ರೀತಿಯ ತಾಂತ್ರಿಕತೆ ಹೊಂದಿದ ಕೃಷಿ ಸಂರಕ್ಷಣೆ ಉಪಕರಣಗಳನ್ನು ಹೊಂದಿದ್ದಾರೆ ತಮ್ಮ ಜಮೀನಿನಲ್ಲಿಯೇ ಕೊಟ್ಟಿಗೆ ಗೊಬ್ಬರ ಕೋಳಿ ಗೊಬ್ಬರ
ಹಸಿರೆಲೆ ಗೊಬ್ಬರ ಹಾಗೂ ಸಾವಯವ ಗೊಬ್ಬರವನ್ನು ತಯಾರಿಸುತ್ತಿದ್ದಾರೆ. ಅದೇ ರೀತಿ ಉತ್ತಮ ಹಾಗೂ ಶ್ರೇಷ್ಠ ಮಟ್ಟದಲ್ಲಿ 2019 ಮತ್ತು 20ನೇ ಸಾಲಿನಲ್ಲಿ ಗೋವಿನ ಜೋಳ ಬೆಳೆಗಾರರ ಕೃಷಿ ಮೇಳವನ್ನು ತಮ್ಮ ಸ್ವಂತ ಜಮೀನಿನಲ್ಲಿಯೇ ಹಮ್ಮಿಕೊಂಡು ಉಳಿದ ರೈತರಿಗೆ ಮಾದರಿಯಾಗಿದ್ದಾರೆ. ಉತ್ತಮ ಕೃಷಿ ಬೆಳೆಗಾರ ಅಂತ ಬಿರುದು ನೀಡಿ ಪ್ರಶಸ್ತಿ ವಿತರಿಸಿ ಮೇಳದಲ್ಲಿ ಸನ್ಮಾನಿಸಲಾಗಿತ್ತು. 2020 ಮತ್ತು 21ನೇ ಸಾಲಿನ ಕೃಷಿ ಇಲಾಖೆಯ ಆತ್ಮ ಯೋಜನೆಯಡಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡ ಬಗ್ಗೆ ವರದಿ ತಯಾರಿಸಿ ಶ್ರೇಷ್ಠ ಕೃಷಿಕ ಪಂಡಿತ ಪ್ರಶಸ್ತಿಗೆ ಕೃಷಿ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಕೃಷಿ ಎಂದರೆ ಮೂಗು ಮುರಿಯುವ ಜನರಿಗೆ ಇವರೆಲ್ಲ ನೈಜ ಉದಾಹರಣೆ. ಇಂದಿನ ಮಹಿಳೆಯರು ಇವರನ್ನ ಮಾದರಿಯನ್ನಾಗಿಟ್ಟುಕೊಂಡು ಕೃಷಿಯಲ್ಲಿ ತೊಡಗಿ ಸರ್ಕಾರದ ಯೋಜನೆಗಳನ್ನ ಸದುಪಯೋಗಪಡಿಸಿಕೊಳ್ಳಬೇಕು. ಆತ್ಮಸ್ಥೈರ್ಯ ಪರಿಶ್ರಮದ ಬಲದಿಂದ ಇಷ್ಟೆಲ್ಲ ಕೃಷಿಯಲ್ಲಿ ಪ್ರಗತಿ ಸಾಧಿಸುತ್ತಿರುವ ಮಹಿಳೆಯರು ಸಮಾಜಕ್ಕೆ ಒಂದು ಸ್ಫೂರ್ತಿ. ಇವರಿಗೆ ನಮ್ಮದೊಂದು ಸಲಾಂ.